ಯಾವುದೇ ಒಂದು ಸಿನಿಮಾವಾಗಲಿ, ಅದು ದೊಡ್ಡ ಸಿನಿಮಾವಾಗಲಿ ಸಣ್ಣ ಸಿನಿಮಾವಾಗಲಿ, ಈ ಸಿನಿಮಾ ದೊಡ್ಡ ಯಶಸ್ಸನ್ನು ಗಳಿಸುತ್ತೆ ಅಥವಾ ಈ ಸಿನಿಮಾ ಸೋತು ಹೋಗುತ್ತೆ, ಹೀಗೆ ಯಾವುದೇ ರೀತಿಯ ಫಲಿತಾಂಶವನ್ನು ಯಾರೂ ಕೂಡ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಯಾವುದು ಕೂಡ ನಮ್ಮ ಆಲೋಚನೆಯಂತೆ ಅಂದಾಜಿನಂತೆ ಖಂಡಿತವಾಗಿಯೂ ನಡೆಯುವುದಿಲ್ಲ. ನಾವು ಎಷ್ಟೋ ಬಾರಿ ನಾನು ಆಲೋಚಿಸಿದ ರೀತಿಯೇ ಸಿನಿಮಾ ಗೆಲ್ಲುತ್ತೆ ಅಂದುಕೊಂಡಿರ್ತೀವಿ, ಆದರೆ ಆ ಸಿನಿಮಾದ ಗೆಲುವು ನಮಗೆ ಬೇರೆಯದೇ ರೀತಿಯಲ್ಲಿ ಗೋಚರಿಸುತ್ತೆ. ಹೀಗಾಗಿ ಗೆಲುವು ಸೋಲು ಎರಡನ್ನು ಸಮಾನವಾಗಿ ತೆಗೆದುಕೊಂಡಾಗ ಮಾತ್ರ ಚಿತ್ರಪಥ ಯಶಸ್ಸಿನ ಹಾದಿಯಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯವಾಗುತ್ತೆ. ಈ ಮಾತನ್ನು ಹೇಳಿದವರು ದ್ವಾರ್ಕೀಶ್. ಈ ಒಂದು ವಿಚಾರವನ್ನು ಯಾಕೆ ಹೇಳಿದರು ಅಂದರೆ, ಅವರು ನಿರಂತರವಾಗಿ ಒಂದೊಮ್ಮೆ ಗೆಲುವನ್ನು ಕಂಡವರು. ತಾವು ಇದೇ ರೀತಿಯ ಸಿನಿಮಾಗಳನ್ನು ಮಾಡಿದ್ರೆ ಜನ ಹೀಗೆ ಸ್ವೀಕರಿಸ್ತಾರೆ ಅನ್ನೋ ಹುಂಬತನ ಅವರಲ್ಲೂ ಇತ್ತು. ಆದರೆ ಯಾವಾಗ ಅವರಿಗೆ ಸೋಲು ಅನ್ನೋದು ಎದುರಾಯಿತೋ ಆಗಲೇ ಗೊತ್ತಾಗಿದ್ದು ಜನರ ಮನಸ್ಥಿತಿ ಅಭಿಪ್ರಾಯ ಭಿನ್ನ ಭಿನ್ನವಾಗುತ್ತದೆ ಅಂತ. ಹಾಗೆ ನೋಡಿದ್ರೆ ಅವರು ಅತಿ ಹೆಚ್ಚು ಇಷ್ಟಪಟ್ಟ ಸಿನಿಮಾಗಳಲ್ಲಿ ಅವರದೇ ಮೊದಲ ನಿರ್ದೇಶನದ ನೀ ಬರೆದ ಕಾದಂಬರಿಯೂ ಕೂಡ ಒಂದು. ನೀ ಬರೆದ ಕಾದಂಬರಿಯನ್ನು ಮೊದಲ ಬಾರಿಗೆ ತೆರೆಗೆ ತರಬೇಕಾದ್ರೆ ವಿಷ್ಣುವರ್ಧನ್ ಅವರು ಈ ಪಾತ್ರವನ್ನು ತುಂಬಾ ಇಷ್ಟಪಟ್ಟಿದ್ರು. ಆದರೆ ನಾಯಕಿ ಪಾತ್ರಕ್ಕೆ ಭವ್ಯ ಅವರನ್ನು ಆರಿಸಿದಾಗ ಬೇರೆ ಯಾರಾದರೂ ಇರಬಹುದಾಗಿತ್ತ, ಈ ಮಾತನ್ನು ಅವರು ಕೇಳಿದ್ದು ಇದೆ. ಆದರೆ ಈ ಒಂದು ಪಾತ್ರಕ್ಕೆ ಸೂಕ್ತವಾದಂತಹ ನಾಯಕಿ ಅವರೇ ಅಂತ ಗೊತ್ತಾದ ಮೇಲೆ ವಿಷ್ಣು ಸರ್ ಅವರು ಭವ್ಯ ಅವರನ್ನು ಅತ್ಯಂತ ಆಪ್ತವಾಗಿ ಕಂಡರು. ಅವರನ್ನೇ ನಾಯಕಿಯನ್ನಾಗಿ ಆಯ್ಕೆ ಮಾಡಿಕೊಳ್ಳೋದಕ್ಕೆ ಅವರು ಕೂಡ ಸಹಕರಿಸಿದರು. ಈ ಒಂದು ಸಿನಿಮಾ ಚಿತ್ರೀಕರಣವಾಗ್ತಾ ಇರುತ್ತೆ. ಚಿತ್ರೀಕರಣವಾಗಬೇಕಾದ್ರೆ ಸಿನಿಮಾದ ಮೇಲೆ ನಿರೀಕ್ಷೆ ದುಪ್ಪಟ್ಟಾಗಿರುತ್ತೆ. ಯಾಕಂದರೆ ಈ ಸಿನಿಮಾದ ಹಾಡುಗಳು ಕೂಡ ಇಂಪಾಗಿದ್ದು, ಜೊತೆಗೆ ಸಿನಿಮಾದಲ್ಲಿ ಮೊದಲ ಬಾರಿಗೆ ವಿಷ್ಣುವರ್ಧನ್ ಅವರು ಬೇರೆಯದೇ ರೀತಿಯಲ್ಲಿ ಕಾಣಿಸಿಕೊಳ್ತಿದ್ದಾರೆ ಅನ್ನೋ ಸುದ್ದಿಯೇ ಈ ಒಂದು ನಿರೀಕ್ಷೆಗೆ ಕಾರಣವಾಗಿತ್ತು. ಸಿನಿಮಾ ಏನೋ ತಯಾರಾಗುತ್ತೆ, ಆದರೆ ಸಿನಿಮಾವನ್ನು ವಿತರಕರು ನೋಡಬೇಕಲ್ಲ. ಆ ಒಂದು ಸಮಯದಲ್ಲಿ ವಿತರಕರು ಸಿನಿಮಾದ ಫಸ್ಟ್ ಕಾಪಿ ನೋಡ್ತಾರೆ. ಅಲ್ಲಿಗಾಗಲೇ ಸಿನಿಮಾಗೆ 27 ಲಕ್ಷವನ್ನು ಖರ್ಚು ಮಾಡಲಾಗುತ್ತೆ. ಆಗಿನ ಕಾಲದಲ್ಲಿ 27 ಲಕ್ಷ ಅಂದರೆ ಇವತ್ತಿನ ಬಜೆಟನ್ನು ನಾವು ಊಹಿಸಲೇಬೇಕು. ಅಂಥದ್ದೊಂದು ಸಿನಿಮಾವನ್ನು ನೋಡಿದಂತಹ ವಿತರಕರು ಸಿನಿಮಾವನ್ನು ತೆಗೆದುಕೊಳ್ಳೋದಕ್ಕೆ ಮುಗಿಬೀಳ್ತಾರೆ. ಸ್ವತಃ ದ್ವಾರ್ಕೀಶ್ ಅವರೇ ಹೇಳೋ ಹಾಗೆ ಮಂಗಳವಾರ ಒಬ್ಬ ವಿತರಕ ನನ್ನಲ್ಲಿಗೆ ಬಂದು 21 ಲಕ್ಷ ರೂಪಾಯಿಗೆ ಈ ಒಂದು ಸಿನಿಮಾವನ್ನು ಕೊಡಿ ಅಂತ ಕೇಳಿದರು. ಆದರೆ ಆ ಸಮಯಕ್ಕೆ ನಾನು ಯಾವುದೇ ರೀತಿಯ ಆಲೋಚನೆಯನ್ನು ಮಾಡಲಿಲ್ಲ. ಆದರೆ 2-3 ದಿನಗಳ ನಂತರ ಬಂದ ಮತ್ತೊಬ್ಬರು ಈ ಒಂದು ಸಿನಿಮಾವನ್ನು ನನಗೆ ಕೊಡಿ, ನಾನು 65 ಲಕ್ಷವನ್ನು ಕೊಡ್ತೀನಿ ಅಂತ ಅಂದಾಗ ನಾನು ಕಣ್ಮುಚ್ಚಿ ಮಾರಾಟ ಮಾಡಿದೆ. ಯಾಕಂದರೆ ಆಗಿನ ಕಾಲದಲ್ಲಿ 27 ಲಕ್ಷ ಖರ್ಚು ಮಾಡಿ 65 ಲಕ್ಷಕ್ಕೆ ಒಂದು ಸಿನಿಮಾ ಮಾರಾಟವಾಗುತ್ತೆ ಅಂದರೆ ಅದು ದಾಖಲೆಯೇ ಸರಿ, ಜೊತೆಗೆ ಆ ಸಿನಿಮಾದ ಮೇಲೆ ಜನರಿಗಿದ್ದ ನಂಬಿಕೆ ವಿಶ್ವಾಸ ಮತ್ತು ಭರವಸೆಗೆ ಅದು ಹಿಡಿದ ಕನ್ನಡಿ. ತೆಗೆದುಕೊಂಡವರು ಕೂಡ ಆ ಒಂದು ಸಿನಿಮಾದಿಂದ ಯಾವುದೇ ರೀತಿಯ ನಷ್ಟವನ್ನು ಅನುಭವಿಸಲಿಲ್ಲ. ಮಾಡಿದಂಥ ದ್ವಾರ್ಕೀಶ್ ಅವರು ಕೂಡ ಆ ಸಿನಿಮಾದಿಂದ ಲಾಭವನ್ನೇ ಕಂಡರು. 65 ಲಕ್ಷ ಕೊಟ್ಟು ತೆಗೆದುಕೊಂಡಂತಹ ಸಿನಿಮಾ ವ್ಯಾಪಾರವನ್ನು ಇನ್ನೂ ದೊಡ್ಡ ಮಟ್ಟಿಗೆ ಮಾಡಿದ್ದು ಮತ್ತು ಸಿನಿಮಾ ಅತ್ಯಂತ ಯಶಸ್ವಿಯಾಗಿ ವಿಷ್ಣುವರ್ಧನ್ ಅವರ ಚಿತ್ರ ಜೀವನದಲ್ಲಿ ನೀ ಬರೆದ ಕಾದಂಬರಿಗೂ ಕೂಡ ವಿಶೇಷ ಸ್ಥಾನಮಾನ ಸಿಗುವಂತಾಗಿದ್ದು ಈಗ ಇತಿಹಾಸ. ಅಭಿಮಾನಿಗಳು ಇಷ್ಟಪಡುವಂತೆ ವಿಷ್ಣುವರ್ಧನ್ ಅವರು ಮಾಡಿರುವಂತಹ ಸಿನಿಮಾಗಳಲ್ಲಿ ನಿಮ್ಮ ಅಚ್ಚುಮೆಚ್ಚಿನ ಸಿನಿಮಾ ಯಾವುದು ಅಂತ ಕೇಳಿದ್ರೆ ನೀ ಬರೆದ ಕಾದಂಬರಿಯೂ ಕೂಡ ಅದರಲ್ಲಿ ಒಂದಾಗಿರುತ್ತೆ. ಈ ಸಿನಿಮಾದಲ್ಲಿ ಮೊದಲಿಗೆ ಭವ್ಯ ಅವರು ಮತ್ತು ವಿಷ್ಣುವರ್ಧನ್ ಅವರ ಜೋಡಿಯಂತೂ ಮೋಡಿ ಮಾಡಿತ್ತು. ನಿರ್ದೇಶನದ ಚಾಕಚಕ್ಯತೆ ದ್ವಾರ್ಕೀಶ್ ಅವರಲ್ಲೂ ಇದೆ. ಅವರು ಕೂಡ ನಿರೂಪಣೆಯಲ್ಲಿ ಗೆಲ್ತಾರೆ ಅನ್ನೋದನ್ನು ತೋರಿಸಿಕೊಟ್ಟಂತಹ ಸಿನಿಮಾ ನೀ ಬರೆದ ಕಾದಂಬರಿ. ಈ ಸಿನಿಮಾವನ್ನು ಮೊದಲ ಬಾರಿಗೆ ನೀವು ನೋಡಿದಾಗ ನಿಮಗೆ ಏನನ್ನಿಸ್ತು? ಸಿನಿಮಾದ ಯಾವೆಲ್ಲ ವಿಚಾರಗಳು ಇಷ್ಟವಾದೋ, ಹಾಡುಗಳು ಹೇಗಿವೆ ಮತ್ತು ಆಗಿನ ಸಂದರ್ಭದಲ್ಲಿ ಈ ಒಂದು ಸಿನಿಮಾದ ಕ್ರೇಜ್ ಹೇಗಿತ್ತು, ಹೀಗೆ ನೀವು ನೋಡಿದಂತಹ ನೀ ಬರೆದ ಕಾದಂಬರಿಯ ಬಗ್ಗೆ ಅಭಿಪ್ರಾಯ ಅನಿಸಿಕೆಗಳನ್ನು ನಮ್ಮಲ್ಲಿ ಹಂಚಿಕೊಳ್ಳಬಹುದು. ಸ್ನೇಹಿತರೆ, ನಮ್ಮ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ತಕ್ಷಣವೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಮ್ಮ ಮತ್ತೊಂದು ವಾಹಿನಿ ಲಿಟಲ್ ಕಿಡ್ಸ್, ಮಕ್ಕಳಿಗೋಸ್ಕರನೇ ಮಾಡಿರುವಂತಹ ಈ ಒಂದು ವಾಹಿನಿಯನ್ನು ನೋಡಿ ಧನ್ಯವಾದಗಳು.